ಸೊ ಹೆಲೋ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ವೆಲ್ಕಮ್ ಟು ಅವರ್ ಯೂಟ್ಯೂಬ್ ಚಾನಲ್. ಇವತ್ತು ನನ್ನ ಹಿಂದೆ ನೀವು ಫುಲ್ ಗ್ರೀನರಿಯನ್ನು ನೋಡ್ತಿದ್ದೀರಾ. ನಾನು ಎಲ್ಲಿದ್ದೀನಿ ಅಂತ ಹೇಳಿದರೆ, ನಾನು ಈಗ ನಂದು ಅಜ್ಜಿ ಮನೆ ಆದಂತಹ ಹೊರನಾಡಲ್ಲಿದ್ದೀನಿ. ಇಲ್ಲಿಯ ಗ್ರೀನರಿಯನ್ನು ತೋರಿಸ್ತಾ ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಿದ್ದೇನೆ. ನೋಡ್ಬೋದು, ಫುಲ್ ಎಲ್ಲ ಕಡೆ ಗ್ರೀನರಿನಿದೆ. ಯಾಕಂದರೆ ಇದು ಮಲೆನಾಡಾದಂತಹ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಇದೆ. ಇದು ಹೊರನಾಡು ಅಂತ ಪ್ಲೇಸು. ನೀವು ಕೇಳಿರ್ಬೋದು, ಹೊರನಾಡು ಅಂತ ಪ್ಲೇಸ್ ಇರೋದು. ಎಲ್ಲಿ ನೋಡಿದರೆ ಸಹ ಅಲ್ಲಿ ಗ್ರೀನರಿ ನೋಡ್ಬೋದು. ಇಲ್ಲೊಂದು ಝೂಮ್ ಮಾಡ್ತೇನೆ ನೋಡಿ, ಅಲ್ಲಿ ಒಂದು ಪಾದೆ ಇದೆ, ಗುಡ್ಡ, ಅಲ್ಲಿ ಹೋಗ್ಬೋದು, ರೋಡ್ ಇದೆ ಅಲ್ಲಿಗೆ ಹೋಗೋಕ್ಕೆ. ನೋಡಿ ಎಂಥ ಒಳ್ಳೆ ಪ್ಲೇಸ್, ಫುಲ್ ಗ್ರೀನರಿಯಿಂದ ಇದೆ ನೋಡಿ. ಅಲ್ಲಿ ಒಂದು ಗುಡ್ಡ ಕಾಣ್ತಿದೆ. ಸೊ ಒಂದು ಒಳ್ಳೆ ಪ್ಲೇಸ್ ಇದು ಚಿಕ್ಕಮಗಳೂರು ಡಿಸ್ಟಿಕಲ್ಲಿದೆ, ಹೊರನಾಡು ಅಂತ. ಇಷ್ಟು ಹೇಳ್ತಾ ಇವತ್ತಿನ ನನ್ನ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಿದ್ದೇನೆ. ಥ್ಯಾಂಕ್ ಯು.